ಬಿಕಾಸ್ ಅವಳಿಗೆ ಸರ್ಪ್ರೈಸ್ ಇದು ಗೊತ್ತಿಲ್ಲ. ಸೊ ಅದ್ರ ಯಾರ್ಯಾರು ಆಶಿಕಾ ಅವ್ರ ಮಮ್ಮಿನ ವ್ಲಾಗ್ ಮಾಡಿ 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 ಅಂತ ಕೇಳ್ತಾ ಇದ್ರಿ ನೋಡಿ, ನನ್ನ ವ್ಲಾಗಲ್ಲಿ ಆಂಟಿನ ಕರ್ಕೊಂಡು ಬಂದಿದ್ದೀನಿ. ಕಾಫಿ ಮಾಡಿಕೊಂಡು ತಗೊಂಡ್ ಬಂದಿದ್ದಾಳೆ. ಅದೇ ಇಷ್ಟು ನೈಟಲ್ಲಿ ಯಾರೇ ಕಾಫಿ ಕುಡಿತಾರೆ, 9:30 ಕಾಫಿ ಬೇಕು ಅಂತೆ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್. ಸೊ ನೈಟ್ ಇವಾಗ ಟೈಮು 7:00 ಆಗಿದೆ. ಅರುಣ್ ಬರಪ್ಪ ಇದೆ. ನಾನು ಮತ್ತೆ ಅರುಣು ಆಶಿಕ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಆಶಿಕಾಗೆ ಗೊತ್ತಿಲ್ಲ ಸರ್ಪ್ರೈಸ್, ಬಟ್ ಅರುಣ್ ಬರ್ತಿದ್ದಾನೆ ಅನ್ನೋದು ಗೊತ್ತು ಅವಳಿಗೆ. ನಾನು ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ. ನಮ್ಮನೆ ಹತ್ರನೇ ಅವ್ರ ಮನೆ ಇರೋದು. ಸೊ ಹೊಸ ಮನೆ ಮಾಡಿದ್ಮೇಲೆ ಗೃಹಪ್ರವೇಶ ಕರೆದಿದ್ಲು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ. ಅದಾದ್ಮೇಲೂ ಕರೆದ್ಲು. ಸೊ ಸರ್ಪ್ರೈಸ್ ಇಟ್ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಇವತ್ತು. ಸೊ ನೋಡೋಣ ಅಲ್ಲಿ ಹೋಗಿ ಏನಾಗುತ್ತೆ, ಎಷ್ಟು ಕ್ಯಾಪ್ಚರ್ ಮಾಡ್ಬೋದು ಅನ್ನೋದನ್ನು ಮಾಡೋಣ. ರೆಡಿ ಹೋಗೋಣ. ಗೋಬಿ ತಂದಿದ್ವಿ ಇವ್ರ ಅಂಗಡಿಲಿ, ತಿಂದೇ ಇಲ್ಲ ನಾನು. ಪೂಜೆ ಮಾಡಿಕ್ಕೆ ಮಮಾ ಅರ್ಥ ಅವ್ರದ್ದು ಹನಿ ಮಲೈ ಫೇಸ್ ವಾಶ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹನಿ ಹಾಗೂ ಮಲೈ ಇರೋದ್ರಿಂದ ಹನಿ ಪ್ಯೂರಿಫೈಸ್ ದ ಸ್ಕಿನ್ ಆ್ಯಂಡ್ ಮಲೈ ಸೂತನ್ಸ್ ಇಟ್. ಈ ಒಂದು ಫೇಸ್ ವಾಶ್ ನಿಮಗೆ ಡರ್ಟ್ ಆಗಿರ್ಬೋದು, ಡ್ರೈನೆಸ್ ಆಗಿರ್ಬೋದು, ಹೋಗ್ಲಾಡಿಸಿ ನಿಮಗೆ ಸಾಫ್ಟ್ ಹಾಗೂ ಕ್ಲಿಯರ್ ಸ್ಕಿನ್ನನ್ನು ಕೊಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಮಮಾ ಅರ್ತ್ ಅವರ ಆಯಿಲ್ ಫ್ರೀ ಮಾಯಿಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನ್ಯಾಚುರಲ್ ಗುಡ್ನೆಸ್ ಆಫ್ ಹನಿ ಹಾಗೂ ಮಲೈ ಹೊಂದಿರುತ್ತೆ. ಹಾಗೆ ಇದು ನಾನ್ ಸ್ಟಿಕ್ಕಿ ಫಾರ್ಮುಲಾದಲ್ಲಿರುತ್ತೆ. ಆ್ಯಂಡ್ ಆಲ್ಸೋ ಇದು ನಿಮಗೆ ಹೆಲ್ತಿ ಹಾಗೂ ಗ್ಲೋಯಿಂಗ್ ಸ್ಕಿನ್ನನ್ನು ಪಡೆಯಲಿಕ್ಕೆ ಸಹಾಯ ಮಾಡುತ್ತೆ. ಡಿಸ್ಕ್ರಿಪ್ಷನ್ ಆ್ಯಂಡ್ ಆಲ್ಸೋ ನಾನು ಮಮಾ ಅರ್ತ್ ಅವ್ರದ್ದು ಎರಡು ಇನಿಷಿಯೇಟಿವ್ ಬಗ್ಗೆ ಹೇಳಲೇಬೇಕು. ಒಂದು ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್. ಏನಂತಂದರೆ ನೀವು ಮಮಾ ಅರ್ತ್ ಅವರಿಂದ ಏನೇ ಒಂದು ಪರ್ಚೇಸ್ ಮಾಡಿದ್ರೆ ಅವರ ವೆಬ್ಸೈಟಿಗೆ ಆ ಪರ್ಚೇಸ್ ಲಿಂಕ್ನ ಕನೆಕ್ಟ್ ಮಾಡಿರ್ತಾರೆ. ಸೊ ದಟ್ ಬೈ 2025 ಅಷ್ಟರಲ್ಲಿ 1 ಮಿಲಿಯನ್ ಟ್ರೀಸ್ನ ಪ್ಲಾಂಟ್ ಮಾಡಬೇಕು ಅನ್ನೋದು ಈ ಇನಿಷಿಯೇಟಿವ್ನ ಏಮ್ ಆಗಿರುತ್ತೆ. ಸೆಕೆಂಡ್ ಒಂದು ಬಂದು ಆಫ್ಲೈನ್ ಪ್ರೆಸೆನ್ಸ್. ಸೊ ನಿಮ್ಮೆಲ್ಲರಿಗೂ ಗೊತ್ತಾ ಇದೆ ಮಮಾ ಅರ್ತ್ ಪ್ರಾಡಕ್ಟ್ಸು ಅವೈಲಬಲ್ ಇನ್ ನೈಕಾ, ಫ್ಲಿಪ್ಕಾರ್ಟ್ ಆ್ಯಂಡ್ ಅಮೆಝಾನ್ ಅಂತ. ಬಟ್ ಇವಾಗ ಮಮಾ ಅರ್ತ್ ಅವರ ಪ್ರಾಡಕ್ಟ್ಸು ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಕೂಡ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಟೈಮ್ ನೀವು ಮಮಾ ಅರ್ತ್ ಪ್ರಾಡಕ್ಟ್ಸ್ನ ಸ್ಪಾಟ್ ಮಾಡಿದ್ರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೇಗಿತ್ತು ಸರ್ಪ್ರೈಸ್? ನಾನು ಆಕ್ಚುಲಿ ನಿನ್ ಕೆಳಗಡೆ ಕೂತಿರ್ತೀಯ ಅಂತ ಅನ್ಬಿಟ್ಟು ನಿಧಾನಗದೆ ಆಪ್ ಅರುಣ ಯಾಕೆ ಓಪನ್ ಮಾಡಿದ್ರೆ ಬರೀ ಸೌಂಡ್ ಮಾಡ್ತಾವಲ್ಲ ಇವ್ ಡಬ್ಬ ನನ್ ಮಗ ಅಂತ. ನಾನು 2 ಸಲ ನಾಕ್ ಮಾಡಿದ್ರೆ ಓಪನ್ ಅಂತ ಅಂತ. ಅದು ಸುಮ್ನೆ ಅದು ನಾನು ನಾರ್ಮಲ್. ಸೊ ಯಾರೆಲ್ಲ ಕೇಳ್ತಾ ಇದ್ರಿ ಆಶಿಕ್ ಅವ್ರ ಜೊತೆ ವಿಡಿಯೋ ಮಾಡಿ ಅಂತ ಎಷ್ಟೋ ಜನ ಕೇಳ್ತಾ ಇದ್ರು. ಸೊ ಹಾಗಾಗಿ ಮಾಡ್ತಾ ಇದೀನಿ. ಹಾಯ್ ಮಾಡಿ. ಯಾರ್ಯಾರು ಆಶಿಕಾ ಅವ್ರ ಮಮ್ಮಿನ ವ್ಲಾಗ್ ಮಾಡಿ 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 ಅಂತ ಕೇಳ್ತಾ ಇದ್ರಿ ನೋಡಿ, ನನ್ ವ್ಲಾಗ್ ಅಲ್ಲಿ ಆಂಟಿನ ಕರ್ಕೊಂಡ್ ಬಂದಿದ್ದೀನಿ. ಫೈನಲಿ ಆಂಟಿ ಇಸ್ ಬ್ಯಾಕ್. ಆಶಿಗಂತೂ ಸರಿಯಾಗಿ ಜಿಮ್ ಮಾಡ್ತೀರಾ ಆಂಟಿ?
ನೀನ್ ಬ್ಲಾಗ್ ಮಾಡ್ತಿದ್ಯಾ? ರೆಕಾರ್ಡ್ ಮಾಡಿದೆ. ಆಂಟಿ ಇಷ್ಟು ದೊಡ್ಡ ಮನೆ ನೀವ್ ಒಬ್ರೆ ಕ್ಲೀನ್ ಮಾಡ್ತೀರಾ? ಆಂಟಿ ನೀವ್ ಒಬ್ರೆ ಕ್ಲೀನ್ ಮಾಡ್ತೀರಾ? ಆಂಟಿ ಅಶು ಆಶಿಕಾ ಹೆಲ್ಪ್ ಮಾಡಲ್ವಾ? ಮಾಡ್ತಾಳೆ. ಬಂಗಾರಿ ಹಂಗ್ ಮಾಡ್ಬಾರ್ದು. ಬಾಯ್ ಬಾಯ್ ಮಮ್ಮಿ ಹತ್ರ ಬಾಯ್. ಆಹಾ, ಎಲ್ಲಿ ಹೋಗಿದ್ಯ ನೀನು? ಹೋಗು ಅಂತ ಹೇಳ್ದಲ್ಲ ನಿನ್ಗೆ, ಮುಟ್ಬಾರ್ದು ಅಲ್ಲೆಲ್ಲ. ಅರ್ಥ ಆಯ್ತಾ ಅವನಿಗೆ? ಅರ್ಥ ಆಯ್ತಾ ಅವನಿಗೆ? ಕರೀರಿ ಇವಾಗ ಇನ್ನೊಂದ್ಸಲ ಮಾಡಿ. ಗುಂಡ ಚಂಪು ತರನೆ ಫೀಲ್ ಆಗ್ತಾ ಇದೆ ನನ್ಗೆ. ಕಚ್ಚಲತ್ತ ನಿಜ್ಜು ನಂಗೆ. ಜೂಜು ನೋಡಿದ್ರೆ ಗುಂಡನ್ ತರ ಫೀಲ್ ಆಗ್ತದೆ, ಚಂಪು ನೋಡಿದ್ರೆ ಹ್ಯಾಪು ತರ ಫೀಲ್. ಅಲ್ಲಿ ಅವ್ನ್ ಗುರ್ರ ಅಂತಿದಾನೆ. ಅಯ್ಯೋ ಹ್ಯಾಪು, ಹುಷಾರು. ಅದೇ ನಂಗೆ ಹೇಳಿದ್ದಾನು. ಹ್ಯಾಪು ಬಾಯ್ಲಿ. ಕಾಲ್ ಕಾಲು, ಅಯ್ಯೋ ಕಾಲು ಕಾಲು. ನಂಗೆ ಸೂಸು ಕಂಡ್ರೆ ಭಯ ಆಗುತ್ತೆ. ಬಿಡು ಬಿಡು ಅರುಣ, ನೋಡೋಣ ಏನ್ ಮಾಡ್ತಾನ ಅವನು. ಆಂಟಿ ಕೊಡು, ಆಂಟಿ ಕೊಡು. ಅವನೇ ಇಡ್ಕೊಂಡ್ ಹೋಗ್ಬೇಕು ಅಂತಾನ? ಅದಂಗೆ ನಾಯಿಗಳ ಬುದ್ಧಿ ನೋಡು, ಅಲ್ಲೇ ಸುಸು ಮಾಡ್ತಾನೆ. ಎಳಿ ಎಳ್ಕೊಂಡ್ ಹೋಗ್ತಾನೆ ನಾನು. ಹ್ಯಾಪು ಹ್ಯಾಪು ಬೈಲಿ ಹ್ಯಾಪು ಕಮ್. ಸೇಮ್ ಕಣೆ ಆ ಚಂಪು ಎಲ್ಲರೂ ಸುಸು ಮಾಡಿದ್ರೆ ಗುಂಡ ಅಲ್ಲೇ ಹೋಗಿ ಮಾಡೋದು. ಹ್ಯಾಪು ವಾಪಸ್ ಕರ್ಕೊಂಡು ಹೋಗ್ತವನೆ. ಇನ್ನೊಂದ್ಸಲ ಹೇಳ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ನನಗೋಸ್ಕರ ಆಶಿ ಕಾಫಿ ಮಾಡಿಕೊಂಡು ತಗೊಂಡ್ ಬಂದಿದ್ದಾಳೆ. ಅದೇ ಇಷ್ಟು ನೈಟ್ ಅಲ್ಲಿ ಯಾರೇ ಕಾಫಿ ಕುಡಿತಾರೆ, 9:30 ಕಾಫಿ ಬೇಕು ಅಂತೆ. ನನ್ ಬಗ್ಗೆ ನಿಂಗೆ ಗೊತ್ತಿಲ್ಲ ಇನ್ನು. ಸೈಕ್ ಗೈಸ್, ಆಮೇಲೆ ನೀವ್ಯಾರಾದ್ರೂ ರಾತ್ರಿ ಕುಡಿತೀರಾ ಆಮೇಲೆ ಬೈಕ್ ಹೋಗ್ಬೇಡಿ, ನಂಗೆ ಗೊತ್ತಿಲ್ಲಪ್ಪ ನಾನು ಕುಡಿಯೋದ ರಾತ್ರಿ. ನೀನು ಕಾಫಿ ಕುಡಿತೀಯಾ? ಬೈಸ್ಕೊಂತ
ಬಿಸ್ಕೆಟ್ಗೋಸ್ಕರ ಬರಲ್ಲ ನಾನು ಅವನಿವ್ರ ಅಮ್ಮನ್ ಬಾಲ ಇವನು ಅವನವ್ರ ಅಪ್ಪನ್ ಬಾಲ ಇವರಿಗೆ ಆಂಟಿ ಅಂದ್ರೆ ಇಷ್ಟ ಇವನಿಗೆ ಜಂಪ್ ಮಾಡ್ತೀಯಾ ಜಂಪ್ ಮಾಡ್ತೀಯಾ ಅವ್ರ ಮೇಲೆ ಜಂಪ್ ಮಾಡ್ತಾ ಯಾರಾದ್ರೂ ಮಮ್ಮಿ ಮೇಲೆ ನಿಂಚಂಡ ಬಿಸ್ಕೆಟ್ ಇಸ್ಕೊಳ್ಳೋದು ಅಮ್ಮ ಬ್ಯಾಡ್ ಬಾಯ್ ನನ್ ಮಗ ಉಪ್ಪು ಜಂಪ್ ಜಂಪ್ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಗೊತ್ತು ನಿಮ್ಗಿನ್ನೂ ಬೇಕು, ಇನ್ನೂ ಏನೋ ಇರಬೇಕಿತ್ತು ಅಂತ ಅನಿಸ್ತಿರ್ಬೋದು, ಬಟ್ ನನ್ನ ಕೈಲಿ ಎಷ್ಟಾಗದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು ಮೈ ಯೂಟ್ಯೂಬ್ ಚಾನಲ್. ನಾಳೆಯಿಂದ ಬಂದೆ ಆ್ಯಂಡ್ ಮೇ ಬಿ 10:00 ಆಗಿತ್ತು, ಲೈಟಾಗಿ ತಲೆನೋತಿದ್ದೆ, ಸೊ ಹಾಗಾಗಿ ವಿಕ್ಸ್ ಹಚ್ಚಿದ್ದೀನಿ. ಸೊ ಸಬ್ಸ್ಕ್ರೈಬ್ ಟು ಎನ್ನ ಟಾಕೀಸ್ ಹಾಗೂ ನಿಶಾ ನಿಖಿಲ್ ವ್ಲಾಗ್ಸ್. ಓಕೆನಾ, ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.